ಹಾಯ್ ಎವ್ರಿವನ್, ವೆಲ್ಕಮ್ ಟು ಶಕ್ತಿಧನು ಕನ್ನಡ ಬ್ಲಾಗ್ಸ್. ಇವತ್ತು ನಾನು ನನ್ನ ಚಾನಲ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತಿರೋ ವಿಷಯ ಏನಂತಂದರೆ, ನನ್ನ ಮಕ್ಕಳಿಗೆ ನಾನು ನೆಗಡಿ ಮತ್ತು ಕೆಮ್ಮು ಅಥವಾ ಕಫ ಆದಾಗ ಯಾವ ಹೋಮ್ ರೆಮಿಡಿ ಯೂಸ್ ಮಾಡ್ತೀನಲ್ವ, ಆ ಹೋಮ್ ರೆಮಿಡಿನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಶೇರ್ ಮಾಡ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸೊ ನೀವು ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಬನ್ನಿ, ಹೇಗೆ ಹೋಮ್ ರೆಮಿಡಿನ ನಾನು ಮಾಡ್ತೀನಿ, ಹಾಗೆ ಏನೆಲ್ಲ ಯೂಸ್ ಮಾಡ್ತೀನಿ ನನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದನ್ನು ಯೂಸ್ ಮಾಡೋದ್ರಿಂದ ಕೆಮ್ಮು ಕಫ ಮಕ್ಕಳಿಗೆ ಬೇಗ ವಾಸಿಯಾಗುತ್ತೆ. ಯೂಸ್ ಮಾಡಿ ನೋಡಿ, ನೀವು ಕೂಡ ಟ್ರೈ ಮಾಡಿ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಾಗೆ ನಮ್ಮನೇಲೆಲ್ಲ ಕಫ ಕೆಮ್ಮು ಬಂದರೆ ಮಕ್ಳಿಗೆ ಇದೇ ರೀತಿ ಮಾಡೋದು. ಸೊ ಅದರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಇದನ್ನು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಇದು 2 ವಿಳೆದೆಲೆ ತೊಗೊಂಡಿದ್ದೀನಿ ನಾನು. ಹಾಗೆ ದೊಡ್ಡ ಪತ್ರೆ ಒಂದು 10ರಿಂದ 15 ಎಸ್ಲು ತೊಗೊಂಡಿದ್ದೀನಿ. ಸೊ ನಿಮಗೆ ಗೊತ್ತಿರೋದ್ರಿಂದ ಇದರಲ್ಲಿ ಕಫಕ್ಕೆ ಕೆಮ್ಮಿಗೆಲ್ಲ ತುಂಬ ಒಳ್ಳೆಯದಿದು. ಹಾಗೆ ಇದು ಒಂದೆಲಗ. ಸೊ ಇದರಲ್ಲೂ ಕೂಡ ನಮಗೆ ತುಂಬ ಔಷಧೀಯ ಗುಣಗಳಿದೆ. ಇದು ನಾಯಿ ತುಳಸಿ ಅಂತ ಕರೀತಾರೆ. ಸೊ ಅದು ಸ್ವಲ್ಪ, ಮತ್ತು ನೆಕ್ಸ್ಟು ತುಳಸಿ, ನಾವು ಪೂಜೆಗೆಲ್ಲ ಯೂಸ್ ಮಾಡ್ತೀವಲ್ವ, ಆ ತುಳಸಿ ದಳಗಳು ಅಂದರೆ ತುಳಸಿ ಎಲೆ ಕೂಡ ಅಂತಾರಿನ್ನ. ಸೊ ಈ ತುಳಸಿ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಕೂಡ ಕಫ ಕೆಮ್ಮು ಶೀತಕ್ಕೆಲ್ಲ ಇದು ತುಂಬಾ ಒಳ್ಳೆಯದು. ಸೊ ಬನ್ನಿ ಮಾಡೋಣ. ಈಗ ಇದು ನಾನು ಬಾಣಲಿ ಅಥವಾ ತವ ಮೇಲೆ ಕೂಡ ಮಾಡ್ಕೋಬೋದು. ಸೊ ನಾನಿದು ದಪ್ಪ ತಳ ಇರೋ ಬಾಣಲಿ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ತೋರಿಸಿದ್ನಲ್ಲ ತುಳಸಿ, ಹಾಗೆ ನಾಯಿ ತುಳಸಿ, ದೊಡ್ಡ ಪತ್ರೆ, ಹಾಗೆ ಒಂದೆಲಗ, ಈ 4 ಸೊಪ್ಪನ್ನ ಮತ್ತು 2 ವಿಳೆದೆಲೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಜಾಸ್ತಿ ಏನು ಬಿಸಿ ಮಾಡಬೇಕಾಗಿಲ್ಲ, ಸ್ವಲ್ಪ ಅದು ರಸ ಬಿಟ್ಕೊಳ್ಳೋವರೆಗೂ ಅಷ್ಟೇ. ಸ್ವಲ್ಪ ಒಂದು 30 ಸೆಕೆಂಡ್ಸ್ ಅಥವಾ 1 ನಿಮಿಷ ಸಾಕು ಇದಕ್ಕೆ. ಸ್ವಲ್ಪ ಅದು ಉಗುರು ಬೆಚ್ಚ ಅಂತಾರಲ್ಲ, ಆ ಥರ ಉಗುರು ಬೆಚ್ಚ ಆದರೆ ಸಾಕು. ಸೊ ಅದುವರೆಗೂ ಸ್ವಲ್ಪ ನಾನು ಸಿಮ್ಮಲ್ಲೇ ಇಟ್ಕೊಂಡು ಬಿಸಿ ಮಾಡ್ಕೊಳ್ತೀನಿ. ಜಸ್ಟ್ ಅದು ನಾವು ಕೈಯಲ್ಲಿ ಹಿಂಡಿದಾಗ ರಸ ಬರೋ ಥರ ಇದ್ದರೆ ಸಾಕು. ಒಂದು 30 ಸೆಕೆಂಡ್ಸ್ ಅಥವಾ 1 ನಿಮಿಷ ಸಾಕು. ಸೊ ಈಗ ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ ನಾನು. ಸಾಕು ಇಷ್ಟು ಸ್ವಲ್ಪ ಅದು ರಸ ಬಿಡೋಂಗಾದರೆ ಅಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಈಗ ಅಮ್ಮಗಳಲ್ಲಿ ಅದು ರಸ ಎಲ್ಲ ಹಿಂಡಿಸ್ತಾ ಇದ್ದೀನಿ ನಾನು. ಅದು ಒಂದು ಬೌಲ್ಗೆ ತೊಗೊಳ್ತಾ ಇದ್ದೀನಿ ಅದರದ್ದು. ನನ್ನ ಮಗನಿಗೂ ಕೂಡ ಹೀಗೆ ಮಾಡ್ತಾಯಿದ್ವಿ, ಅವನು ಚಿಕ್ಕ ಮಗು ಇದ್ದಾಗ. ಈಗ ನನ್ನ ಮಗಳಿಗೂ ಕೂಡ ನಾವು ಇದನ್ನೇ ಯೂಸ್ ಮಾಡೋದು. ಸೊ ನೆಗಡಿ ಕೆಮ್ಮು ಕಫ ಇದೆಲ್ಲ ವಾಸಿ ಆಗುತ್ತೆ ಮಕ್ಕಳಿಗೆ ಇದರಲ್ಲಿ. ನೆಕ್ಸ್ಟ್ ಅದಕ್ಕೆ ಒಂದೇ ಒಂದು ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಅದನ್ನ ಸುಮ್ಮನೆ ಉಗುರು ಬೆಚ್ಚ ಬಿಸಿ ಅಂತೀವಲ್ಲ, ಅಷ್ಟಾದರೆ ಸಾಕು. ಈಗ ಅದನ್ನ ಒಂದು ಸ್ಟೈನರಲ್ಲಿ ನಾನು ಸ್ಟೈನ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ಗ್ಲಾಸ್ಗೆ ಹಾಕ್ಕೊಂಡು. ನೋಡಿದ್ರಲ್ಲ ಫ್ರೆಂಡ್, ಇಷ್ಟೇ. ಅದು ಒಂದು 2 to 3 ಟೇಬಲ್ ಸ್ಪೂನ್ ಆಗಿರ್ಬೋದು ಅಷ್ಟೇ. ಸೊ ಇದರಲ್ಲಿ ನಾನೀಗ ಮಗಳಿಗೆ ಒಂದು ಒಳ್ಳೆ ಅಂತ ಕರಿತೀವಿ, ಹಾಗೆ ಅದು ಏನಿಲ್ಲ ಅಂದರೂ 1-1.5 ಟೇಬಲ್ ಸ್ಪೂನ್ ಅಷ್ಟಿರುತ್ತೆ ಅಷ್ಟೇ. ಈಗ ನನ್ನ ಮಗಳಿಗೆ ನಾನು ಅದು ನಿಮ್ಮ ಮುಂದೆನೇ ಹಾಕಿ ತೋರಿಸ್ತಾ ಇದ್ದೀನಿ, ಕುಡಿಸ್ತಾ ಇದ್ದೀನಿ. ಅವಳು ಸ್ವಲ್ಪ ಅದಕ್ಕೆ ಒಗ್ರು ಥರ ಇರುತ್ತಲ್ಲ, ಸೊ ಇಷ್ಟಪಡಲ್ಲ. ಸೊ ಅದಕ್ಕೆ ಕುಡಿತಾ ಇಲ್ಲ. ಬಟ್ ಆದರೂ ಅದು ತುಂಬ ಒಳ್ಳೆಯದು ಕಫಕ್ಕೆ ಎಲ್ಲ. ಸೊ ನಮ್ಮ ಮನೇಲಿ ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ಥರ ಮಾಡೋದು. ಸೊ ಅದರಿಂದ ನಾನು ನಿಮಗೆಲ್ಲ ಯೂಸ್ ಆಗುತ್ತೆ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗನಿಗೂ ಕೂಡ ನಾನು ಅದನ್ನೇ ಕುಡಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ನನ್ನ ಮಕ್ಕಳಿಗೆ ನೆಗಡಿ ಕಫ ಆದಾಗ ಏನು ಮಾಡ್ತೀನಲ್ಲ, ಆ ರೆಮಿಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಐ ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು. ಥ್ಯಾಂಕ್ಸ್.